ಧಾರಾಳವಾಗಿ ಕಾಪಿ ಮಾಡಿ ಎಂಬ ಸೂಚನೆಯ ಅಡಿ ವಿಭಿನ್ನ ಹಾಗೂ ವಿಶಿಷ್ಟವಾದ ಪದಬಂಧ ಸ್ಪರ್ಧೆಯನ್ನ ಶಿವಮೊಗ್ಗದಲ್ಲಿ ಆಯೋಜಿಸಲಾಗಿತ್ತು. ಶಿವಮೊಗ್ಗದ ಅಜಯ ಸಾಂಸ್ಕೃತಿಕ ಬಳಗವು ಕನ್ನಡ ಪದಬಂಧ ಸ್ಪರ್ಧೆಯನ್ನ ಕಮಲಾ ನೆಹರು ಕಾಲೇಜಿನಲ್ಲಿ ಹಮ್ಮಿಕೊಂಡಿತ್ತು. ವಿನೂತನವಾದ ಈ ಸ್ಪರ್ಧೆಗೆ ನಿರೀಕ್ಷೆಗೂ ಮೀರಿ ಸ್ಪಂದನೆ ವ್ಯಕ್ತವಾಗಿತ್ತು. ಸುಮಾರು 300 ಹೆಚ್ಚು ಜನ ಸ್ಪರ್ಧಿಗಳು ಪಾಲ್ಗೊಂಡಿದ್ರು. 1 ಅವಧಿಯಲ್ಲಿ 8 ಪದಬಂಧಗಳನ್ನ ತುಂಬುವ ಸವಾಲನ್ನ ನೀಡಲಾಗಿತ್ತು. ನಂಬರ್ 13 ಮೇಡಮ್, ನಿಮ್ದು ನಿಬಂಧನೆಗಳನ್ನು ಕರೆಕ್ಟ್ ಆಗಿ ಫಸ್ಟ್ ಕ್ಲೀನ್ ಆಗಿ ಓದ್ಕೊಳ್ಳೋದೆ ಬೇರೆ ಇರುತ್ತೆ. ಹಾಂ, ನಿಬಂಧನೆಗಳನ್ನು ಸರಿಯಾಗಿ ಓದ್ಕೊ, ಶೀಟ್ ಕೊಡ್ತೀನಿ, ಆಯ್ತಾ? ಬಿಸ್ಕಸ್ ಚೆನ್ನಾಗಿ ಮಾಡಿಸಿ. ಪ್ರತಿ ಸೆಕೆಂಡ್ ಸೆಕೆಂಡ್ ಸಹ ಬಹಳ ಇಂಪಾರ್ಟೆಂಟ್ ಇದೆ. ವ್ಯವಸ್ಥೆ ಮಾಡಿದ್ದೀವಿ, ದಯವಿಟ್ಟು ಅದಕ್ಕೆ ಸಹಕಾರ ಹಾಕೊಡಿ. CCTV ಎಲ್ಲಿದೆ ಅಂತ ಹುಡ್ಕೋಬಿಡಿ. ಇವತ್ತು ಅಜೇಯ ಸಂಸ್ಕೃತಿ ಬಳಗದಿಂದ ಒಂದು ವಿಶೇಷವಾದ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಭಾಳ ಜನಕ್ಕೆ ಈ ಪದಬಂಧ ತುಂಬುವಂಥ ಒಂದು ಹವ್ಯಾಸ ಇರುತ್ತೆ. ಅದನ್ನು ನಾವು ತುಂಬ ದಿವಸ ನೋಡಿದ್ರೆ ನಮಗೂ ಎಲ್ಲ ಹವ್ಯಾಸ ಇದೆ. ಅದನ್ನು ಒಂದು ಸ್ಪರ್ಧೆಯನ್ನಾಗಿ ಯಾಕೆ ಮಾಡಬಾರ್ದು ಅಂತೇಳಿ ನಾವು ಇವತ್ತು ಪದಬಂಧ ತುಂಬುವ ಸ್ಪರ್ಧೆ 1 ಅವಧಿಯಲ್ಲಿ ಸುಮಾರು 300 ಜನ ಹತ್ತು ಹತ್ರ ಬಂದಿದ್ದಾರೆ. ಈ ಥರ ಅನೇಕ ಸ್ಪರ್ಧೆಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ನಾವು. ವಿಶೇಷವಾದ ಸ್ಪರ್ಧೆಗಳು ಅಜೇಯ ಸಂಸ್ಕೃತಿ ಬಳಗದಿಂದ ಇವತ್ತಿಗೆ ಇದೊಂದು ಹೊಸ ಕಾರ್ಯಕ್ರಮ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಯೋಚನೆ ಮಾಡಿದ್ದೀವಿ, ಸದ್ಯದಲ್ಲೇ ಅದನ್ನು ಪ್ರಕಟಿಸ್ತೀವಿ.